ಈ ಸಿನಿಮಾದಲ್ಲಿ ಆರಂಭದಲ್ಲಿ ಬೆಲ್ ಬಾಟಮ್ ಒನ್ಗೆ ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ಯಾರ್ಯಾರು ಕೆಲಸ ಮಾಡಿದ್ರು ಅದೇ ಡಿಪಾರ್ಟ್ಮೆಂಟಲ್ಲಿ ಅವರವರೇ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದೊಂದು ಸಂತೋಷದ ವಿಷಯ ನನಗೆ. ಡೈಲಾಗ್ಸು ರಘು ನಿಡುವಳಿನೇ ಬರೀತಿದ್ದಾರೆ, ಕ್ಯಾಮ್ರಾ ಇವರೇ ಮಾಡ್ತಿದ್ದಾರೆ. ಸೊ ಇದೆಲ್ಲವೂ ಕೂಡ ಅದೇ ತಂಡನೇ ಮತ್ತೆ ಮಾಡ್ತಿರೋದು. ಆ್ಯಂಡ್ ಎಲ್ಲರೂ ಹೇಳಿದ್ರು ಸ್ಪ್ಯಾನ್ ದೊಡ್ಡದಾಗಿದೆ, ನಿಜ ಅದೆಲ್ಲವೂ ನಿಜ. ಇನ್ನೋಸೆನ್ಸ್ ಕೂಡ ಡಬಲ್ ಆಗಿದೆ ನಮ್ಮದು, ನಾವು ಅದೇ ಮುಗ್ಧತೆಯಲ್ಲಿ ಮಾಡ್ತೀವಿ, ಯಾವುದೇ ರೀತಿಯ ಅತಿಶಯೋಕ್ತಿ ಏನು ಮಾಡಲ್ಲ, ಕತೆಗೆ ಏನು ಬೇಕೋ ಅದನ್ನಷ್ಟೇ ನಾವು ಮಾಡ್ತಾ ಇರೋದು. ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದ ಸಹಕಾರ ನಮ್ಮ ಮೇಲಿರಲಿ, ನಮ್ಮೆಲ್ಲರ ಇನ್ನೋಸೆನ್ಸು ಹಾಗೆ ಇದೆ, ಹಾಗಾಗಿ ಎಲ್ಲರೂ ಮತ್ತೆ ಸೇರೋಕ್ಕೆ ಸಾಧ್ಯ ಆಯಿತು. ಈ ಮನಸ್ಸುಗಳಿದಾವಲ್ಲ ಇದರಲ್ಲಿ, ಹಾಂ ಬ್ಯೂಟಿಫುಲ್ ಮನಸ್ಸುಗಳಿವು ಈ ವೇದಿಕೆಯಲ್ಲಿರೋದು. ಯಾಕೆ ಅಂತಂದರೆ ಒಂದು ಹಿಟ್ ಆದ ನಂತರ ಸಿನಿಮಾ ಅನೇಕ ಕಾರಣಗಳಿರ್ತವೆ ಒಂದು ಟೀಮ್ ಚದರೋದಕ್ಕೆ. ಆದರೆ ಇದು ಇದು ಹೀಗಾಗಲಿಕ್ಕೆ ಸಂತೂನು ಬಿಟ್ಟಿಲ್ಲ, ನಾನು ಬಿಟ್ಟಿಲ್ಲ, ಮತ್ತು ಎವ್ರಿ ಒನ್ ಪ್ರತಿಯೊಬ್ಬರು ಅದೇ ಪ್ರೀತಿಯಿಂದ ಮತ್ತೆ ನಾವು ಸೇರಿದ್ದೀವಿ. ಅದೇ ಪ್ರೀತಿ ಇರ್ತದೆ ಸಿನಿಮಾದಲ್ಲೂ ಕೂಡ, ಆ ಇನ್ನೋಸೆನ್ಸ್ ಇಟ್ಕೊಂಡೇ ನಾವು ಮುಂದುವರಿತಾ ಇದ್ದೀವಿ. ನಮಗೆ ಯಾವುದೇ ರೀತಿಯ ಭಯ ಅಂತೂ ಖಂಡಿತ ಇದೆ, ಒಂದು ಸಕ್ಸಸ್ ಆಗಿರ್ಬೋದು ಆದರೆ ಅದೇ ಜಾಸ್ತಿ ಭಯ ಆಗಿರೋದು. ಈಗ ಎಕ್ಸ್ಪೆಕ್ಟೇಷನು ಜಾಸ್ತಿ ಇರುತ್ತೆ, ಎಲ್ಲ ಇರುತ್ತೆ. ಭಾಳ ಇನ್ನೋಸೆಂಟಾಗಿ ನಾವು ಮಾಡ್ತಾ ಇದ್ದೀವಿ. ವಿ ಆರ್ ಟ್ರೈಂಗ್ ಟು ಅಚೀವ್ ದ ಬೆಸ್ಟ್ ಔಟ್ಪುಟ್. ಸೊ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಹಾಗಂತ ಹೇಳ್ತಾ ಮುಗಿಸ್ಬೋದೆ. ರಘು ನಿಡುವಳ್ಳಿ ಇದು ಅಣ್ಣ ಇಬ್ಬರು ಬನ್ನಿ ಅಣ್ಣ ಈ ಕಡೆ ಬಂದುಬಿಡಿ.